ಫಸ್ಟ್ ಆಫ್ ಆಲ್, ಈ ವಿಡಿಯೋಸ್ ಎಲ್ಲ ಯಾರಿಗೋಸ್ಕರ ಮಾಡ್ತೀನಿ? ಅಫ್ಕೋರ್ಸ್ ಹುಡುಗರಿಗೋಸ್ಕರನೇ ಮಾಡ್ತಿದ್ದೀನಿ. ಬಟ್ ಸಿಂಗಲ್ಸ್ಗೋಸ್ಕರ ಮಾಡ್ತಿದ್ದೀನಾ ಇಲ್ಲ ಕಮಿಟೆಡ್ಗೋಸ್ಕರ ಮಾಡ್ತಿದ್ದೀನಾ? ನಾನೆಲ್ರಿಗೋಸ್ಕರನೂ ಮಾಡ್ತಿದ್ದೀನಿ ಗಾಯ್ಸ್. ಆದರೆ ಈ ಪರ್ಟಿಕ್ಯುಲರ್ ವಿಡಿಯೋ ಮಾತ್ರ ಫ್ಯೂಚರಲ್ಲಿ ನಿಮಗೆ ಡೆಫಿನೆಟ್ಲಿ ಯೂಸ್ ಆಗ್ತವೆ. ಯಾರು ಇವಾಗ ಸಿಂಗಲ್ಸ್ ಆಗಿದ್ದಾರೋ, ಒನ್ ಸೈಡ್ ಲವರ್ ಬಾಯ್ಸ್ ಇದ್ದಾರೋ, ಕಪಲ್ಸ್ ಇದ್ದಾರೋ, ಪ್ರತಿಯೊಬ್ಬರಿಗೂ ಈ ವಿಡಿಯೋ ಯೂಸ್ ಆಗುತ್ತೆ. ನಾನು ಯಾವುದ್ರ ಬಗ್ಗೆ ಮಾತಾಡ್ತಿದ್ದೀನಿ ಅಂದರೆ, ಈ ಹುಡುಗಿರಿಗಿಷ್ಟ ಆಗೋ ಫ್ರೇಗ್ರೆನ್ಸ್ಗಳು, ಕೂದಲು, ಬಿಯರ್ಡ್, ಇವೆಲ್ಲ ಎಲ್ರಿಗೂ ಗೊತ್ತೇ ಇರುತ್ತೆ. ಆದರೆ ಸಮ್ ಸೀಕ್ರೆಟ್ಸ್ ನಿಮಗೆ ತಿಳಿಬಾರ್ದು ಅಂತ ಅನ್ಕೋತಾರೆ. ಬಟ್ ಏನು ಹೇಳಿ, ನಾವು ಗೊತ್ತಲ್ಲ. ಅವೆಲ್ಲ ರೀಸರ್ಚ್ ಮಾಡಿ ಫ್ರೆಂಡ್ಸ್ ಹತ್ರ ಒಪಿನಿಯನ್ ಕೇಳಿಕೊಂಡು ಅವನ್ನೆಲ್ಲ ಇವತ್ತು ರಿವೀಲ್ ಮಾಡ್ತಾ ಇದ್ದೀನಿ. ಸೊ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಗಾಯ್ಸ್. ನನ್ನ ಚಾನಲ್ಗಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪಟ್ ಅಂತ ಸಬ್ಸ್ಕ್ರೈಬ್ ಆಗಿಬಿಡಿ. ಲೆಟ್ಸ್ ಜಂಪ್ ಇನ್ ಟು ದ ವಿಡಿಯೋ. ಸೊ ಫಸ್ಟ್ ಪಾಯಿಂಟ್, ದೇ ವಾಂಟ್ ಯು ಟು ಬಿ ರೊಮ್ಯಾಂಟಿಕ್. ರೊಮ್ಯಾನ್ಸ್ ನಮ್ಮೆಲ್ರಿಗೂ ಗೊತ್ತು. ಆದರೆ ಈ ಸಿಚುಯೇಷನ್ ಬಂದಾಗ ರಿಯಾಲಿಟಿಲಿ ಮಾತ್ರ ಏನಾಗುತ್ತೋ ನಮಗೆ ಗೊತ್ತಿಲ್ಲ. ಏನು ನಡೀತಾ ಇದೆ ಅಂತಲೇ ನಮಗೆ ಅರ್ಥ ಆಗಲ್ಲ. ಸೊ ಅವರಿಗೋಸ್ಕರ ನೀನು ಏನು ಮಾಡ್ತಿದ್ಯಾ ಅಂತ ನಿನಗೆ ಕ್ಲಾರಿಟಿ ಇರಬೇಕು. ನೀವೇನು ಮಾಡ್ತಿದ್ದೀರೋ ಅದ್ರ ಬಗ್ಗೆ ಎಕ್ಸ್ಪೀರಿಯನ್ಸ್ ಇರಬೇಕು. ಅಷ್ಟಕ್ಕೂ ಅವಳಿಗೆ ಎಲ್ಲಿ ಟಚ್ ಮಾಡಿದ್ರೆ ಇಷ್ಟ ಆಗುತ್ತೆ, ಎಲ್ಲಿ ಟಚ್ ಮಾಡಿದ್ರೆ ಇರಿಟೇಟ್ ಆಗ್ತಾರೆ, ಅಷ್ಟಕ್ಕೂ ಟಚ್ ಮಾಡ್ಲಾ ಬೇಡವಾ ಅನ್ನೋದು ನಿಮಗೆ ಗೊತ್ತಿರಲ್ಲ. ಆದರೆ ಇಲ್ಲಿ ಪ್ರಾಬ್ಲಮ್ ಏನು ಅಂದರೆ, ಇದ್ಯಾವುದನ್ನು ಅವರು ನಿಮಗೆ ಹೇಳಲ್ಲ. ನಾವಾಗ ನಾವೇ ತಿಳ್ಕೋಬೇಕು. ಆದರೆ ಈ ರೊಮ್ಯಾನ್ಸ್ ಮಾಡ್ತಿರ್ಬೇಕಾದ್ರೆ, ವೇಟ್, ಪ್ರತಿಯೊಬ್ಬರಿಗೂ ಲೈಫಲ್ಲಿ ಯಾವತ್ತಾದರೂ ಒಂದಿನ ಬಂದೇ ಬರುತ್ತೆ. ಆ ದಿನ ಮಾತ್ರ ನೀವು ನಿಮ್ಮ ಬಾಡಿನ ಕಂಟ್ರೋಲಾಗಿ ಇಟ್ಕೋಬೇಕು. ಈ ಟ್ರಿಕ್ಸ್ ಎಲ್ಲ ನಾವು ತಿಳ್ಕೊಂಡಿರ್ಬೇಕು. ಅಂದರೆ ಅದೇನೋ ಇತ್ತೀಚೆಗೆ ಪೈನಾಪಲ್ ತಿಂದರೆ ಅದೇನೋ ಆಗುತ್ತೆ ಅಂತ ತೋರಿಸಿದಾರಲ್ವ, ಅವೆಲ್ಲ ನಮಗೆ ಗೊತ್ತಿದ್ರೆ ಅವರು ಹ್ಯಾಪಿ ಫೀಲ್ ಆಗ್ತಾರೆ, ನಿಮ್ಮನ್ನು ನಂಬುತ್ತಾರೆ. ಗಾಯ್ಸ್, ಮೆಜಾರಿಟಿ ಆಫ್ ದ ವುಮೆನ್ ವಾಂಟ್ ಟು ಬಿ ಲೆಡ್ ಬೈ ಮೆನ್ ನಾಟ್ ಇನ್ ದೇರ್ ಲೈಫ್, ದೇ ಆರ್ ಇಂಡಿಪೆಂಡೆಂಟ್. ಬಟ್ ಇಂಥ ವಿಷಯದಲ್ಲಿ, ಈ ರೊಮ್ಯಾನ್ಸ್ ವಿಷಯದಲ್ಲಿ ಮಾತ್ರ ದೇ ವಾಂಟ್ ಟು ಬಿ ಲೆಡ್ ಬೈ ಮೆನ್. ಯಾಕಂದರೆ ಅವರಿಗೆ ಫಸ್ಟ್ ಮೂವ್ ಮಾಡೋದು ಗೊತ್ತಿರಲ್ಲ, ಎಲ್ಲನೂ ಫಸ್ಟ್ ನಾವೇ ಸ್ಟಾರ್ಟ್ ಮಾಡಬೇಕು. ಸೀಕ್ರೆಟ್ ನಂಬರ್ 2, ಆಲ್ ವುಮೆನ್ ವಾಂಟ್ ಟು ಬಿ ಪರ್ಸೀವ್ಡ್. ಯಾವ ಹುಡುಗಿನೂ ತಕ್ಷಣನೇ ಕನ್ವಿನ್ಸ್ ಆಗಲ್ಲ. ಪೀಪಲ್ ನೀಡ್ ಟೈಮ್. ಯಾಕಂದರೆ ಒಂದು ನಂಬಿಕೆ ಹುಟ್ಟಬೇಕು, ಸೇಫ್ ಫೀಲ್ ಆಗಬೇಕು. ನಿಮಗಿನ್ನೂ ನೀಟಾಗಿ ಎಕ್ಸ್ಪ್ಲೈನ್ ಮಾಡಬೇಕು ಅಂದರೆ, ಒಂದು ಸ್ವಲ್ಪ ಜನ ಎಗ್ರಾಡ್ತಾ ಇರ್ತಾರೆ, ಬೇಡ ನನ್ನ ಜೊತೆ ಮಾತಾಡಬೇಡ ಹೋಗು ಅಂತ. ಅಂದರೆ ಲಾಜಿಕಲಿ ದಟ್ ಈಸ್ ಓಕೆ. ಆದರೆ ಅಲ್ಲಿ ಅವರು ಲಾಜಿಕಲ್ ಆಗಲ್ಲ, ಫೀಲಿಂಗಿಂದ ಯೋಚನೆ ಮಾಡ್ತಾರೆ. ಮಾತಾಡಬೇಡ ಅಂದರೆ ಬಾ ಅಂತ, ಬಂದು ಮಾತಾಡು ಅಂತ, ಯಾವುದಾದ್ರೂ ಒಂದು ಒಳ್ಳೆ ಫುಡ್ ಪ್ಲೇಸ್ಗೆ ಹೋಗೋಣ ಅಂತ ಕೇಳ್ತೀವಿ. ಅವರೇನೋ ನಿನ್ನಿಷ್ಟ ಅಂತ ಹೇಳ್ತಾರೆ. ಯಾವುದೋ ಒಂದು ಫುಡ್ನ ಸಜೆಸ್ಟ್ ಮಾಡ್ತೀವಿ, ಬೇಡ ಇವಾಗ ನನಗೆ ತಿನ್ನೋಕೆ ಮೂಡಿಲ್ಲ ಅಂತ ಹೇಳ್ಬಿಡ್ತಾರೆ. ಗರ್ಲ್ಸ್ ಯಾವಾಗಲೂ ಲಾಜಿಕಲಿ ಬಿಹೇವ್ ಮಾಡೋದಕ್ಕಿಂತ ಫೀಲಿಂಗ್ಸ್ ಜೊತೆಲಿ ಬಿಹೇವ್ ಮಾಡೋದೇ ಅವ್ರಿಗೆ ಇಷ್ಟ ಆಗುತ್ತೆ. ಅವರು ಬೇಡ ಅಂದರೆ ಬಾ ಅಂತ, ಹೌದು ಅಂದರೆ ಬರಬೇಡ ಅಂತ ಅರ್ಥ ಮಾಡ್ಕೋಬೇಕು ನೀವೇ. ಸೀಕ್ರೆಟ್ ನಂಬರ್ 3, ದೇ ವಾಂಟ್ ಎ ಪರ್ಸನ್ ವಿತ್ ಎ ಸ್ಟೇಟಸ್. ಇದನ್ನು ಕೇಳ್ತಿರೋ ನಿಮಗೆ ಒಂದು ಸ್ವಲ್ಪ ಪೇನ್ಫುಲ್ ಆಗಿರುತ್ತೆ, ಬಟ್ ಅದೇ ನಮ್ಗೆ ಒಳ್ಳೆಯದು. ಯಾಕೆ ಅಂತ ನಾನು ಹೇಳ್ತೀನಿ. ಫಸ್ಟ್ ಆಫ್ ಆಲ್, ಸ್ಟೇಟಸ್ ಯಾಕೆ ಬೇಕು ಅಂದರೆ, ವಿ ವಾಂಟ್ ಎ ಮ್ಯಾನ್ ಹೂ ಆರ್ ಪ್ರೀ ಸೆಲೆಕ್ಟೆಡ್. ಅಂದರೆ ನೀವು ಅಷ್ಟು ಎತ್ತರಕ್ಕೆ ಬೆಳೆದಿದ್ದೀರಾ ಅಂದರೆ ಅದೆಷ್ಟೋ ಜನನ ರಿಜೆಕ್ಟ್ ಮಾಡಿನೇ ಅಷ್ಟು ಎತ್ತರಕ್ಕೆ ಬೆಳೆದಿರ್ತೀರ ಅಲ್ವಾ. ಸೊ ನಿಮಗೆ ಆ ಕೈಂಡ್ ಆಫ್ ಸೆಲೆಕ್ಷನ್ ಆಲ್ರೆಡಿ ಆಗೋಗಿದೆ ಸೊಸೈಟಿಲಿ. ಸೊ ಯು ಹ್ಯಾವ್ ಎ ಸ್ಟೇಟಸ್. ಒಬ್ಬ ಬಿಸ್ನೆಸ್ ಮ್ಯಾನ್ ಆಗಿರ್ಬೋದು, ಒಳ್ಳೆ ಪೊಲಿಟಿಷಿಯನ್ ಆಗಿರ್ಬೋದು, ಗೌರ್ಮೆಂಟ್ ಜಾಬ್ ಇರೋನ್ ಆಗಿರ್ಬೋದು, ಇಲ್ಲಾಂದರೆ ಒಂದು ಹೈ ಪೊಸಿಷನಲ್ಲಿರೋ ಜಾಬ್ ಮಾಡ್ತಿರೋರಾಗಿರ್ಬೋದು, ಇಂಥ ವ್ಯಕ್ತಿಗಳಿಗೆ ಲೈಫಲ್ಲಿ ತುಂಬಾ ಆಪ್ಷನ್ಸ್ ಇರ್ತವೆ. ಸೊ ಒಂದು ಸಲ ನೀವು ಒಂದು ಹುಡುಗಿನ ಅಪ್ರೋಚ್ ಆಗಿದ ತಕ್ಷಣವೇ, ಇವನಿಗೆ ಅಷ್ಟೊಂದು ಆಪ್ಷನ್ಸ್ ಇದ್ದರೂ ನನ್ನ ಹತ್ರನೇ ಬಂದಿದ್ದಾನೆ ಅಂದರೆ ನಾನು ಎಷ್ಟು ಸ್ಪೆಷಲ್ ಅಂತ ಫೀಲ್ ಆಗ್ತಾರೆ. ಈ ಒಂದು ಸಣ್ಣ ಟ್ರಿಕ್ಸ್ ನಿಮಗೆ ಗೊತ್ತಾಗಬಾರ್ದು ಅಂತಲೇ ನಿಮಗೆ ಯಾರೂ ಹೇಳಲ್ಲ. ಆದರೆ ಎಂಡ್ ಆಫ್ ದ ಡೇ, ಸ್ಟೇಟಸ್, ಮನಿ, ಟಾಕ್ಸ್. ಇವಾಗ ಒಂದು ಸ್ವಲ್ಪ ನಮ್ಮ ಬಗ್ಗೆ ಮಾತಾಡೋಣ. ಸೊ ನೀವೇನು ಮಾಡ್ತಿದ್ದೀರಾ ಅಂದರೆ, ಈ ಟೈಮಲ್ಲಿ ಅಂದರೆ ಯಾವಾಗ ನಿಮ್ಮ ಮೇಲೆ ನೀವು ಕಾನ್ಸಂಟ್ರೇಟ್ ಮಾಡ್ಕೋಬೇಕೋ, ಈ ಟೈಮಲ್ಲಿ ಕಾನ್ಸಂಟ್ರೇಟ್ ಮಾಡ್ದೇ
ಹುಡುಗಿ ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ರೆ ಅನ್ಕೊಳ್ಳಿ, ಮುಂದೆ ನಿಮಗೋಸ್ಕರ ನೀವೇ ಟೈಮ್ ಕೊಡೋಕ್ಕಾಗಲ್ಲ. ಸೊ ಒಂದು 2-3 ಅವರ್ ಹುಡುಗಿರನ್ನ ಮರೆತು ನಿಮ್ಮ ಗೋಲ್ ಮೇಲೆ ಫೋಕಸ್ ಮಾಡಿಕೊಂಡು ನೀವೆಲ್ಲಿ ಗೋಲ್ ಇಟ್ಕೊಂಡಿದ್ದೀರೋ ಅಲ್ಲಿಗೆ ನೀವು ರೀಚ್ ಆದ್ರಿ ಅಂದ್ಕೊಳ್ಳಿ, ಆಮೇಲೆ ಎಲ್ಲರೂ ನಿಮ್ಮನ್ನು ರೀಚ್ ಆಗ್ತಾರೆ. ಸೀಕ್ರೆಟ್ ನಂಬರ್ 4, ಗೆಟ್ ರೆಡಿ ಟು ಬಿ ಟೆಸ್ಟೆಡ್. ಹುಡುಗಿ ಜೊತೆ ಯಾವ ಥರ ರಿಲೇಷನ್ಶಿಪ್ಪಲ್ಲಿದ್ದರು, ಫ್ರೆಂಡ್ ಆಗಿದ್ದರು, ಸಿಸ್ಟರ್ ಆಗಿದ್ದರು, ಲವ್ವರ್ ಆಗಿದ್ದರು, ಯಾರೇ ಆಗಿದ್ದರೂ ಸರಿ ನಮ್ಮ ಕಂಪ್ಯಾರಿಟಿಬಿಲಿಟಿನ ಟೆಸ್ಟ್ ಮಾಡ್ತಾರೆ. ಇವಾಗ ಈ ಲವ್ವರ್ಸು ಇಲ್ಲ ಫ್ರೆಂಡ್ಸು ಅವ್ರಿವ್ರ ಬಗ್ಗೆ ಮಾತಾಡೋಣ. ಫಾರ್ ಎಕ್ಸಾಂಪಲ್, ಇವಾಗ ನಿಮಗೆ ಏಜು ಸ್ವಲ್ಪ ಜಾಸ್ತಿ ಆಗಿದೆ ಅಲ್ವಾ, ಕೇಳ್ತಾರೆ ನಿಮ್ಮನ್ನು ನಾನು ಬ್ರದರ್ ಅಂತ ಕರೀಲ, ಇಲ್ಲ ರಮೇಶ್ ಅಂತನೋ ಸುರೇಶ್ ಅಂತನೋ ಏನೋ ಒಂದು ಹೆಸರಿರುತ್ತೆ ಅಲ್ವಾ, ಆ ಹೆಸರಿಂದ ಕರೀಲ ಅಂತ ಕೇಳ್ತಾರೆ. ಅವ್ರಿಗೆ ಗೊತ್ತು ಏನಂತ ಕರಿಬೇಕು ಅಂತ, ಅವರಿಗಷ್ಟು ಕ್ಲಾರಿಟಿ ಇರುತ್ತೆ. ಕ್ಲಾರಿಟಿ ಇಲ್ಲ ಅಂದರೆ ಅವ್ರು ಬಂದು ನಿಮ್ಮ ಹತ್ರ ಕೇಳಲ್ಲ. ಸೊ ಇದು ಯಾಕೆ ನಿಮ್ಮನ್ನು ಟೆಸ್ಟ್ ಮಾಡೋದಕ್ಕೆ, ಅವ್ರು ಬಂದು ಕೇಳಿದಾಗ ನಿನ್ನಿಷ್ಟ ಅಂತ ಹೇಳ್ಬಿಡ್ತೀವಿ, ಡೋಂಟ್ ಸೇ ದ್ಯಾಟ್. ಒಂದು ಸ್ಮಾರ್ಟ್ ವೇನಲ್ಲಿ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡಿ. ಫಾರ್ ಎಕ್ಸಾಂಪಲ್, ಇವಾಗ ನಮ್ಮ ಹುಡುಗರಿಗೆ ಕ್ಯೂಟ್ ಅಂದರೆ ಇಷ್ಟ ಆಗಲ್ಲ, ಒಂದು ಹುಡುಗಿ ಬಂದು ಕ್ಯೂಟ್ ಅಂದರೆ ನಮಗೆ ಇಷ್ಟ ಆಗಲ್ಲ. ಇದು ಅವ್ರಿಗೆ ಗೊತ್ತು, ಬೇಕು ಅಂತಾನೆ ಕ್ಯೂಟ್ ಅಂತಾರೆ. ಯಾಕಂದರೆ ನೀವು ಟ್ರಿಗರ್ ಆಗಿ ಏನು ಕ್ಯೂಟ್ ಅಂತ ಹೇಳ್ತಿದ್ಯಾ, ಕಾಂಪ್ಲಿಮೆಂಟ್ ಆಸ್ ಹಾಟ್ ಅಂತ ಹೇಳು ಅಂತ ಹೇಳ್ತೀವಿ. ನೆಕ್ಸ್ಟ್, ನಾವು ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋಸ್ ಅಪ್ಲೋಡ್ ಮಾಡ್ತಿರ್ತೀವಲ್ವ, ಯಾರ ಹುಡುಗಿ ಅಂತ ಅವಳೇ ತೋರಿಸ್ತಾಳೆ, ಹುಡುಗಿ ಚೆನ್ನಾಗಿದ್ದಾಳಲ್ವಾ, ಡ್ರೆಸ್ ಚೆನ್ನಾಗಿದೆ ಅಲ್ವಾ ಅಂತ. ಅವಾಗ ನೀವೇನಾದರೂ ಹಾಂ ಚೆನ್ನಾಗಿದೆ ಅಂತ ಹೇಳಿದ್ರಿ ಅಂದ್ಕೊಳ್ಳಿ, ನೀವು ಸಿಕ್ಕಾಕೊಂಡಾಗೇನೆ. ಒಂದು ಸ್ವಲ್ಪ ಯೋಚನೆ ಮಾಡಿ ಡೈಲಾಗ್ ಹೊಡಿಬೇಕು, ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ ಅಂತ. ಆ ಹುಡುಗಿ ಮುಂದೆ ಇನ್ಯಾರೋ ಹುಡುಗಿನ ಹೊಗಳೋಕ್ಕೂ ಮುಂಚೆ ಒಂದು ಸಲ ಯೋಚನೆ ಮಾಡಿ. ಸೀಕ್ರೆಟ್ ನಂಬರ್ 5, ಫ್ಯಾಂಟಸಿ ಆ್ಯಂಡ್ ಫಿಲ್ಮಿನೆಸ್. ಗಾಯ್ಸ್, ಹೆಣ್ಮಕ್ಳು ನಮಗಿಂತ ಸ್ವಲ್ಪ ಡ್ರಾಮಾಟಿಕ್ ಕ್ರಿಯೇಚರ್ಸ್. ಸೊ ಅವರಿಗೆ ಈ ಕೈಂಡ್ ಆಫ್ ಡ್ರಾಮಾಸ್ ಅಂದರೆ ತುಂಬ ಇಷ್ಟ. ಇವಾಗ ಜನರಲಿ ನಾವು ಮೂವೀಸಲ್ಲಿ ನೋಡಿರ್ತೀವಲ್ವ, ಹೀರೋ ಎಲ್ಲ ಕಳ್ಕೊಂಡು ಬರ್ಬಾತಾಗಿ ರೋಡಿಗೆ ಬಂದಾಗ ಆವಾಗ ಹೀರೋಯಿನ್ಗೆ ಹೀರೋ ಮೇಲೆ ಲವ್ ಆಗುತ್ತೆ, ಆವಾಗ ಲವ್ವಲ್ಲಿ ಬೀಳ್ತಾರೆ. ಒಬ್ಬ ಪೂರ್ ಮ್ಯಾನ್, ಒಬ್ಬಳು ರಿಚ್ ಗರ್ಲ್, ಆಲ್ಮೋಸ್ಟ್ ಫಿಲ್ಮ್ಗಳಲ್ಲಿ ಇದೇ ಇರುತ್ತೆ. ಬಟ್ ಅದು ಫಿಲ್ಮಿನೆಸ್ ಅಲ್ಲ, ಗರ್ಲ್ಸ್ ವಾಂಟ್ಸ್ ಫಿಲ್ ಇನ್ ದಟ್ ಗ್ಯಾಪ್, ಯಾಕಂದರೆ ಅದರಿಂದ ಅವರಿಗೆ ಒಂದು ವ್ಯಾಲ್ಯೂ ಬರುತ್ತೆ ಅಂತ. ಅದಕ್ಕೆ ನಮಗಿಂತ ಅವರಿಗೆ ವಿಪರೀತ ಫ್ಯಾಂಟಸೀಸ್ ಇರ್ತವೆ. ಹಾಗೆ ನೋಡಿದ್ರೆ ಈ ವ್ಯಾಂಪೈರ್ ಫ್ಯಾಂಟಸೀಸ್, ಬ್ಯೂಟಿ ಆ್ಯಂಡ್ ದ ಬೀಸ್ಟ್ ಅಂತೆಲ್ಲ ಇದಾವಲ್ಲ, ಒಂದು ಇನ್ಸೆಕ್ಯೂರಿಟಿ ನಮ್ಮಲ್ಲಿದ್ದರೆ ಅದನ್ನು ಒಂದು ಸ್ವಲ್ಪ ಬೆಟರ್ ಮಾಡೋದು ಒಳ್ಳೆಯದೇ, ನಮ್ಮನ್ನು ಬೆಟರ್ ಮಾಡ್ತಾರೆ. ಆದರೆ ಆ ಇನ್ಸೆಕ್ಯೂರಿಟಿ ಇಲ್ಲ ಅಂದರೆ ಮಾತ್ರ ಇನ್ನು ನನಗೇನಿದೆ ಕೆಲಸ, ಹೀಸ್ ಫೈನ್, ಹೀಸ್ ಪರ್ಫೆಕ್ಟ್, ಹಿ ಡೋಂಟ್ ನೀಡ್ ಮಿ ಅನ್ನೋ ಕಂಪ್ರೆಷನ್ ಬಂದ್ಬಿಡುತ್ತೆ. ನೋಡಿದ್ರ ಎಂಥೆಂಥ ಪಾಯಿಂಟ್ಸ್ ಹೇಳ್ಕೊಡ್ತಿದ್ದೀನಿ, ಎಲ್ಲದನ್ನು ಚೆನ್ನಾಗಿ ನೆನ್ಪಿಟ್ಕೊಂಡಿರಿ. ಆಮೇಲೆ ಹುಡುಗಿ ಮುಂದೆ ಹೋದ್ಮೇಲೆ ಎಲ್ಲ ಮರ್ತು ಹೋದೆ ಬ್ರೋ ಅಂತಂದರೆ ಇನ್ನೇನಿಲ್ಲ ಅಷ್ಟೆ. ಹೆಣ್ಮಕ್ಳೆಲ್ಲ ತುಂಬ ಫೀಲ್ ಆಗ್ತಿರ್ತಾರೆ ಈ ವಿಡಿಯೋ ನೋಡಿ, ಏನು ನಮ್ಮ ಸೀಕ್ರೆಟ್ಸ್ನೆಲ್ಲ ಆಚೆ ಹಾಕ್ಬಿಟ್ನಲ್ಲ ಅಂತ. ಇವತ್ತಿಗಿಷ್ಟು ಸಾಕು, ಮುಂದೆ ತಿಳ್ಕೊಳ್ಳೋದು ಇನ್ನೂ ತುಂಬಾ ಬಾಕಿ ಇದೆ. ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಾನು ಹೊಸ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ, ಅಲ್ಲಿವರೆಗೂ ಟೇಕ್ ಕೇರ್.